ಸುಮಾರು 50-60 ಲಕ್ಷ ಜನಸಂಖ್ಯೆ ಇದ್ದೀವಿ. ಕಳೆದ ಸಾರಿ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಹಿಂದೆ ಸ್ವತಂತ್ರ ಸಿಕ್ಕ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ನಮಗೆ ಇಲ್ಲಿಂದ ಯಾವುದೇ ನಮಗೆ ರಾಜಕೀಯವಾಗಿ ಆಗಲಿ ಆರ್ಥಿಕವಾಗಲಿ ಶೈಕ್ಷಣಿಕವಾಗಲಿ ನಮಗೆ ಯಾವುದೂ ಸಹೋದರ ಸಿಕ್ಕಿಲ್ಲ. ಅದಕ್ಕಾಗಿ BJP ಪಕ್ಷ, ನರೇಂದ್ರ ಮೋದಿಯವರ ಪಕ್ಷ ನಮ್ಮ ಸಮಾಜಕ್ಕೆ ನಿಮ್ಮ ಬಹುದಿನದ ಬೇಡಿಕೆಗಳು ಏನವ ಅವೆಲ್ಲ ನಾವು ಈಡೇರಿಸ್ತೀವಿ. ಮತ್ತು ನಿಮಗೆ ರಾಜಕೀಯವಾಗಿ ಸ್ಥಾನಮಾನ ಏನು ಕೊಡಬೇಕು ಕೊಡ್ತೀವಿ ಅಂದಾಗ ಇಡೀ ಒಕ್ಕರಿಂದ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕೋಲಿ ಸಮಾಜದ ಜನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಬೆಂಬಲ ವ್ಯಕ್ತಪಡಿಸಿದ್ದೆವು. ಅದರ ಪ್ರಕಾರ ST ಮಾಡಲಿಕ್ಕಾಗಿ ನರೇಂದ್ರ ಮೋದಿಯವರು ಒಪ್ಪಿಕೊಂಡರ. BS ಯಡಿಯೂರಪ್ಪರು ಕೂಡ ನನ್ನ ಮುಖಂಡತ್ವದಲ್ಲಿ ನರೇಂದ್ರ ಮೋದಿಯವರು ಕರ್ಕೊಂಡೋಗಿ ST ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕಿಂತಲೂ ಮುಖ್ಯವಾಗಿ ಅದು ಎಸ್ ಟಿ ಮಾಡೋದ್ರಲ್ಲಿ ನಮ್ಮ ನಮ್ಮ ಸಮಾಜದ ಧೀಮಂತ ನಾಯಕರಂತ ಬಾಬುರಾವ್ ಚುಂಚನ್ಸೂರು ಹಾಗೂ ಅವರ ಧರ್ಮಪತ್ನಿ ನಿರಂತರ ಇವತ್ತು 3 ತಿಂಗಳಿಂದ ಅವರು ದಿಲ್ಲಿಯೊಳಗೆ ಠಿಕಾಣಿ ಹೋಗಿ ಆ ST ಮಾಡೋದ್ರಲ್ಲಿ ಅವರು ಶತಪ್ ಪ್ರಯತ್ನದಾಗಿದ್ದಾರೆ. ಅದರ ಜೊತೆಗೆ ನಮ್ಮ ಸಮಗ್ರ ಕರ್ನಾಟಕ ರಾಜ್ಯ ಕೋಲಿ ಸಮಾಜದ ವತಿಯಿಂದ ಹಾಗೂ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಕೋಲಿ ಸಮಾಜದಿಂದ ನಮ್ಮ ಮನವಿ ಏನಪ್ಪಾ ಅಂದ್ರೆ ಯಡಿಯೂರಪ್ಪನವರಿಗೆ ಸನ್ಮಾನ್ಯ ಶ್ರೀ ಬಾಬುರಾವ್ ಚುಂಚನ್ಸೂರು ಅವರನ್ನ ತಮ್ಮ ಸಚಿವ ಸಂಪುಟದಲ್ಲಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನ ಕೊಡಬೇಕು. ಯಾಕಂದ್ರೆ ಅವರು ಸೋಲಿಲ್ಲದ ಸರ್ದಾರ, ರಾಷ್ಟ್ರೀಯ ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರ ಮಟ್ಟದ ದೃಷ್ಟಿ ಗುಲ್ಬರ್ಗದಲ್ಲಿತ್ತು. ಅಂತದೇನಪ್ಪ ಅಂದ್ರೆ ಇವತ್ತು ನಾವು ಆ ರಾಜಕೀಯ ದೃಷ್ಟಿ ಗುಲ್ಬರ್ಗ ಇದ್ದಾಗ ಬಾಬುರಾವ್ ಚುಂಚನ್ಸೂರು ಶ್ರಮಪಟ್ಟು ಕೋಲಿ ಸಮಾಜದ ಮನವೊಲಿಸಿ ವಿವಿಧ ಬೇರೆ ಬೇರೆ ಸಮಾಜಗಳನ್ನು ಮನವೊಲಿಸಿ ಇವತ್ತು BJP ಪಕ್ಷದ ಉಮೇಶ್ ಜಾಧವ್ ಮಹಾರಾಷ್ಟ್ರರು ಅವ್ರ ಪಾತ್ರ ಬಹಳ ನಿರ್ಣಯ ಅದ. ಅದಕ್ಕೆ ಈ ಮುಂದೆ ಬರ್ತಕ್ಕಂಥ ಈ ನಮ್ಮ ಸಮಾಜಕ್ಕೆ ಆರ್ಥಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕ ಬೆಳಿಬೇಕಾದ್ರೆ ಬಾಬುರಾವ್ ಚುಂಚನ್ಸೂರು ಅವರನ್ನ ಒಂದು ಒಳ್ಳೆಯ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನ ಕೊಡಬೇಕಾಗಿ ಈಗಾಗಲೇ ನಾವು ಮಾನ್ಯ ಶ್ರೀ ಯಡಿಯೂರಪ್ಪನವರನ್ನು ಸುಮಾರು ಒಂದು 500-600 ಜನ ಸೇರಿ ಬೆಂಗಳೂರು ಅವರ ಮನೆಗೆ ಹೋಗಿ ಮನವಿ ಸಲ್ಲಿಸಿದಾಗ ನನಗೆ ಕೋಲಿ ಸಮಾಜದ ಬಗ್ಗೆ ಬಹಳ ಗೌರವಿದೆ, ಬಾಬುರಾವ್ ಚುಂಚನ್ಸೂರು ಅವರ ಬಗ್ಗೆ ಬಹಳ ಅಭಿಮಾನಿದೆ. ನೀವು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಹಳ ಶ್ರಮಪಟ್ಟು ನಮಗೆಲ್ಲ ಪಕ್ಷ ಗೆಲ್ಲಿಸಿಕೊಟ್ಟಿದ್ದೀರಿ. ನಿಮಗೆ ಅವಶ್ಯವಾಗಿ ನಾನು ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ರಾಷ್ಟ್ರೀಯ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ನಿಮಗೆ ಸ್ಥಾನಮಾನ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ರೆ ಅದಕ್ಕೆ ನಮ್ದೆಲ್ಲ ಜನರಿಗೆ ಏನಪ್ಪ ಅಂದ್ರೆ ಇನ್ನೊಂದು ಸಾರಿ ನಾವು ಈ ಕೊನೆಯಲ್ಲಿ ನಾವು ಅಮಿತ್ ಶಾ ಅವರಿಗೆ ಆಗಲಿ ಆಮೇಲೆ ನರೇಂದ್ರ ಮೋದಿ BJP ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ BP ನಡ್ಡಾ ಅವರಿಗೆ ನಾವು ಇವತ್ತು ಅವರಿಗೆ ಫ್ಯಾಕ್ಸ್ ಸಂದೇಶದ ಮೂಲಕ ನಾವು ಹೈದರಾಬಾದ್ ಕರ್ನಾಟಕ ಕೂಲಿ ಸಮಾಜದ ಪರವಾಗಿ ಬಾಬುರಾವ್ ಚುಂಚನ್ಸೂರು ಅವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿ ತಮ್ಮ ಸಚಿವ ಸಂಪುಟದಲ್ಲಿ